ಸೊ ಹಲೋ ಗಾಯ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಎವ್ರಿಥಿಂಗ್ ಇನ್ ಕನ್ನಡ. ಸ್ಕಿಪ್ ಮಾಡಿದ್ರಾ ಪರವಾಗಿಲ್ಲ. ಮಸ್ತ್ ಜೋಕ್ ಮಾರಾರೆ. ಎಸ್, ಈ ಒಂದು ವಿಡಿಯೋವನ್ನು ಯಾರು ಮಾರ್ನಿಂಗ್ ನೋಡ್ತಿದ್ರೆ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಯಾರು ಮಧ್ಯಾಹ್ನ ನೋಡ್ತಿದ್ರೆ ಎಲ್ಲರಿಗೂ ಗುಡ್ ಆಫ್ಟರ್ನೂನ್, ಆ್ಯಂಡ್ ಈವ್ನಿಂಗ್ ನೋಡೋರಿಗೆ ಗುಡ್ ಈವ್ನಿಂಗ್ ಅಂತ ಹೇಳ್ತಾ, ಆ್ಯಂಡ್ ಕೊನೆಯದಾಗಿ ಯಾರೆಲ್ಲ ಮಲಗೋ ಹೊತ್ತಲ್ಲಿ ಈ ಒಂದು ವಿಡಿಯೋ ನೋಡ್ತಿದ್ರ ಎಲ್ರಿಗೂ ಗುಡ್ ನೈಟ್ ಅಂತ ಹೇಳ್ತಾ ಶುರು ಮಾಡ್ತೇ हैं. ಈ ಒಂದು ವಿಡಿಯೋದಲ್ಲಿ ನಾನು ಏರ್ಪೋಡ್ಸ್ ಪ್ರೋನ ಅನ್ಬಾಕ್ಸಿಂಗನ್ನು ಸಣ್ಣದಾಗಿ ತೋರಿಸ್ಲಿಕ್ಕಿದ್ದೇನೆ. ಯಾವ ರೀತಿಯಲ್ಲಿ ಏರ್ಪೋಡ್ಸ್ ಪ್ರೋನ ನಮಗೆ ರಿಸೀವ್ ಆಯಿತು, ಯಾವ ರೀತಿಯಲ್ಲಿ ಓಪನ್ ಬಾಕ್ಸ್ ಡೆಲಿವರಿ ನಮಗೆ ಏರ್ಪೋಡ್ಸ್ನ ಒಂದು ಡೆಲಿವರಿ ಹೇಗೆ ನಡೀತು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೀವು ನೋಡಲಿಕ್ಕಿದ್ದೀರಾ. ಅದಕ್ಕೂ ಮುಂಚೆ ಕಳೆದ ಎಕ್ಸ್ಪೋರ್ಟ್ಸ್ನ ಒಂದು ಅನ್ಬಾಕ್ಸಿಂಗ್ ನೀವೇನು ನೋಡಿದ್ರೆ ಬೋಟ್ನ ಎಕ್ಸ್ಪೋರ್ಟ್ನ ಅನ್ಬಾಕ್ಸಿಂಗ್ನಲ್ಲಿ ಮೊದಲಿಗೆ ನಾನು Q&A ರಿಗಾರ್ಡಿಂಗ್ ವಿಡಿಯೋವನ್ನು ಮಾಡಿದ್ದೆ. ಅಂದರೆ ನೀವು ಕೇಳಿರ್ತಕ್ಕಂತಹ ಕ್ವಶನ್ಗಳಿಗೆ ನಾನು ಆನ್ಸರ್ ಮಾಡಿದ್ದೆ. ಬಟ್ ಈ ಒಂದು ವಿಡಿಯೋದಲ್ಲಿ ಏನಪ್ಪ ಅಂದರೆ ನೆಕ್ಸ್ಟ್ ನೀವು ಯಾವೆಲ್ಲ ಕ್ವಶನ್ಸ್ನ ಕೇಳ್ತೀರಾ, ಅಂದರೆ ನನಗೆ ಕೇಳೋದ್ರ ಜೊತೆಗೆ ನೀವು ಪಬ್ಲಿಕ್ಗೆ ಕೂಡ ಕೇಳುವಂತಹ ಕ್ವಶನ್ಸ್ಗಳನ್ನು ಕೂಡ ನೀವು ಈ ಒಂದು ವಿಡಿಯೋದಲ್ಲಿ ಆ್ಯಡ್ ಮಾಡ್ಬೋದು. ಅಂದರೆ ಹೇಗಪ್ಪ ಅಂದರೆ ನಾನು ನಿಮ್ಮ ಪರವಾಗಿ ಪಬ್ಲಿಕ್ನ ಜೊತೆ ಹೋಗಿ ನೀವು ಕೇಳಿರ್ತಕ್ಕಂತಹ ಕ್ವಶನ್ಸ್ನ ಆನ್ಸರ್ನ ನಾನು ಪಡ್ಕೊಂಡು ಬರ್ತೇನೆ. ಸೊ ಆ ಒಂದು ವಿಡಿಯೋ ಕೂಡ ತುಂಬಾ ಎಂಜಾಯ್ ಆಗಿರುತ್ತೆ, ಅಂದರೆ ತುಂಬಾ ಒಂದು ಮಾಹಿತಿಯನ್ನು ಪಡೆಯುವಂತಹ ವಿಡಿಯೋ ಆಗಿರುತ್ತೆ. ಯಾಕಂತಂದರೆ ಪಬ್ಲಿಕ್ನ ಒಂದು ಯೋಚನೆ ಹೇಗಿರುತ್ತೆ, ಪಬ್ಲಿಕ್ನ ಒಂದು ನಿಮ್ಮ ಕ್ವಶನ್ಸ್ನ ರಿಗಾರ್ಡಿಂಗ್ ಏನು ಅವರ ಆನ್ಸರ್ ಆಗಿರುತ್ತೆ ಅನ್ನೋದನ್ನು ನೋಡಲಿಕ್ಕೆ ತುಂಬಾ ಒಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನೀವು ಏನಾದರೂ ಪಬ್ಲಿಕ್ನ ಜೊತೆ ಕೇಳಬೇಕಾದಂತಹ ಕ್ವಶನ್ಸ್ ಏನಾದರೂ ಇದ್ದರೆ ಈ ಒಂದು ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಹಾಕಿರಿ. ಸೊ ಆ ಒಂದು ಕ್ವಶನ್ಸ್ನ ನಾನು ಆದಷ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪಬ್ಲಿಕ್ನ ರಿಗಾರ್ಡಿಂಗ್ ಹೋಗಿ ಪಬ್ಲಿಕ್ನ ಜೊತೆ ಆ ಒಂದು ಕ್ವಶನ್ಸನ್ನು ಕೇಳಿ ನಿಮಗೆ ಆನ್ಸರ್ಸನ್ನು ತಿಳಿಸ್ತೇನೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ಇದರ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಬೋಟ್ ಎಕ್ಸ್ಪೋರ್ಟ್ಸ್ನ ಜೊತೆಗೆ ಈ ಒಂದು ಏರ್ಪೋರ್ಟ್ಸ್ನ ಕಂಪ್ಯಾರಿಸನನ್ನು ನೋಡಲಿಕ್ಕಿದ್ದೀರಾ. ಯೂಶ್ವಲಿ ಓಪನ್ ಬಾಕ್ಸ್ ಡೆಲಿವರಿ ಹೇಗೆ ನಡೆಯುತ್ತೆ ಅಂದರೆ ಮೊದಲಿಗೆ ನೀವು ಆರ್ಡರ್ ಮಾಡಿರ್ತಕ್ಕಂತಹ ಬಾಕ್ಸ್ನ ಸೀಲ್ ಚೆಕಿಂಗ್ ಆ್ಯಂಡ್ ಯಾವುದೇ ರೀತಿಯಾದಂತಹ ಫಿಸಿಕಲ್ ಡ್ಯಾಮೇಜ್ ಆಗಿಲ್ಲ ಎಂಬುದನ್ನು ಖಚಿತಪಡಿಸಿ ತದನಂತರಕ್ಕೆ ನೀವು ಅದನ್ನು ಡೆಲಿವರಿ ಬಾಯ್ನ ಕೈಯಲ್ಲಿ ಕೊಟ್ಟು ಅನ್ಬಾಕ್ಸಿಂಗ್ ಮಾಡಿಸ್ಬೋದು. ಒಂದು ವೇಳೆ ಯಾವುದೇ ರೀತಿಯಾದಂತಹ ಫಿಸಿಕಲ್ ಡ್ಯಾಮೇಜ್ ಅಥವಾ ಎಕ್ಸ್ಟರ್ನಲ್ಲಿ ನಿಮಗೆ ಅದು ಓಪನ್ ಆಗಿದೆ, ಯಾರೋ ಯೂಸ್ ಮಾಡಿದ್ದಾರೆ ಅಂತ ಅನಿಸಿದರೆ ನೀವು ಅದೇ ಕ್ಷಣದಲ್ಲಿ ಆ ಒಂದು ಡೆಲಿವರಿಯನ್ನು ಕ್ಯಾನ್ಸಲ್ ಕೂಡ ಮಾಡ್ಬೋದು. ಎಸ್, ಇದು ಏರ್ಪೋಡ್ಸ್ ಪ್ರೋನ ಒಂದು ಬಾಕ್ಸ್, ಒಂದು ಸ್ಟ್ಯಾಂಡರ್ಡ್ ಲುಕ್ ಆ್ಯಂಡ್ ಒಂದು ಪ್ರೀಮಿಯಂ ಬಿಲ್ಡ್ ಕ್ವಾಲಿಟಿ ಜೊತೆಗೆ ಈ ಒಂದು ಬಾಕ್ಸ್ ಕೂಡ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಆ್ಯಂಡ್ ಇದರ ಒಂದು ಅನ್ಬಾಕ್ಸಿಂಗ್ನ ಕಡೆಗೆ ಬರೋದಾದರೆ ಆ್ಯಸ್ ಯೂಶ್ವಲ್ ಓಪನ್ ಮಾಡಿದ ಕೂಡಲೇ ನಿಮಗೆ ಇದರ ಒಂದು ಯೂಸರ್ ಮ್ಯಾನ್ಯಲ್ ನೋಡಲಿಕ್ಕೆ ಸಿಗುತ್ತೆ. ವಿಶೇಷ ಏನಪ್ಪ ಅಂದರೆ ಈ ಒಂದು ಏರ್ಪೋಡ್ಸ್ನ ಜೊತೆಗೆ ಯಾವುದೇ ರೀತಿಯಾದಂತಹ ಆ್ಯಪಲ್ ಸ್ಟಿಕ್ಕರ್ ಪ್ರೊವೈಡ್ ಮಾಡ್ತಾ ಇಲ್ಲ. ಇನ್ನು ಏರ್ಪೋಡ್ಸ್ನ ಕಡೆಗೆ ಬರೋದಾದರೆ ಫಸ್ಟ್ ಲುಕ್ ತುಂಬಾ ಹೆವಿ ಅಂತೂ ಖಂಡಿತವಾಗಿ ಇದೆ. ಸದ್ಯಕ್ಕೆ ಇದನ್ನು ಪಕ್ಕದಲ್ಲಿಡೋಣ. ಇನ್ನು ಈ ಒಂದು ಬಾಕ್ಸ್ನ ಒಳಗೆ 2 ಎಕ್ಸ್ಟ್ರಾ ಇಯರ್ ಪೀಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಇದರಲ್ಲಿ 2 ಥರದ ಅಡ್ಜಸ್ಟ್ಮೆಂಟ್ಗಳಿವೆ, ಒಂದು ಲಾರ್ಜ್ ಹಾಗೂ ಇನ್ನೊಂದು ಸ್ಮಾಲ್. ನಿಮ್ಮ ಕಿವಿಯ ಒಂದು ಆಕಾರದ ಅನುಗುಣವಾಗಿ ನೀವು ಈ ಒಂದು ಇಯರ್ ಪೀಸ್ಗಳನ್ನು ಯೂಸ್ ಮಾಡ್ಕೊಳ್ಬೋದು. ಇನ್ನು ಕೊನೆಯದಾಗಿ ಈ ಒಂದು ಬಾಕ್ಸ್ನಲ್ಲಿ ಚಾರ್ಜಿಂಗ್ ಕೇಬಲನ್ನು ಕೂಡ ಕೊಟ್ಟಿದ್ದಾರೆ. ಇದು ಆ್ಯಸ್ ಯೂಶ್ವಲ್ C2 ಲೈಟ್ನಿಂಗ್ ಕೇಬಲ್ ಆಗಿರುತ್ತೆ. ಇನ್ನು ಇದರ ಫಿಸಿಕಲ್ ಓವರ್ವ್ಯೂ ಬಗ್ಗೆ ಮಾತಾಡೋದಾದರೆ ಒಂದು ತುಂಬ ಪ್ರೀಮಿಯಮ್ ಆದಂತಹ ಬಿಲ್ಡ್ ಕ್ವಾಲಿಟಿ ಅಂತೂ ಖಂಡಿತವಾಗಿ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಯಾವ ರೀತಿಯಂತಹ ಒಂದು ಆ್ಯಪಲ್ನ ಪ್ರಾಡಕ್ಟಿಂದ ನೀವೇನು ಎಕ್ಸ್ಪೆಕ್ಟೇಷನ್ ಇಟ್ಟಿರ್ತೀರಾ ಆ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲಿ ಖಂಡಿತವಾಗಿ ಫುಲ್ಫಿಲ್ ಆಗುತ್ತೆ. ಇನ್ನು ಇದರ ಫೀಚರ್ಸ್ನ ಕಡೆಗೆ ಬರೋದಾದರೆ ಇದರಲ್ಲಿ ಮ್ಯಾಕ್ಸೇಫ್ ಕನೆಕ್ಟಿವಿಟಿಯ ಕೇಸ್ನ ಜೊತೆಗೆ 24 ಅವರ್ಸ್ನ ಲಿಸ್ನಿಂಗ್ ಟೈಮನ್ನು ಇದು ಸಿಂಗಲ್ ಟೈಮ್ ಚಾರ್ಜಲ್ಲಿ ಪ್ರೊವೈಡ್ ಮಾಡಿಕೊಡುತ್ತೆ. ಈ ಒಂದು ಏರ್ಪೋಡ್ಸನ್ನು ನೀವು ನಿಮ್ಮ ಆ್ಯಪಲ್ನ ಜೊತೆಗೆ ಇದರ ಹಿಂದೆ ಕೊಟ್ಟಿರ್ತಕ್ಕಂತಹ ಈ ಒಂದು ಫಿಸಿಕಲ್ ಸ್ವಿಚ್ನ ಥ್ರೂ ನೀವು ನಿಮ್ಮ ಆ್ಯಪಲ್ನ ಈ ಒಂದು ಏರ್ಪೋಡ್ಸ್ನ ಜೊತೆಗೆ ಪೇರಿಂಗ್ ಮಾಡ್ಬೋದು. ಇನ್ನು ಇದರ ಕೆಳಗಡೆ ಬರೋದಾದರೆ ಇದರಲ್ಲಿ ಆ್ಯಸ್ ಯೂಶ್ವಲ್ ಲೈಟ್ನಿಂಗ್ ಪೋರ್ಟ್ನ ಒಂದು ಸಪೋರ್ಟಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ವೈರ್ಲೆಸ್ಲಿ ಕೂಡ ನೀವು ಈ ಒಂದು ಏರ್ಪೋಡ್ಸನ್ನು ಚಾರ್ಜ್ ಮಾಡ್ಬೋದು. ಇನ್ನು ಇದರ ಏರ್ಪೋಡ್ಸ್ನ ಕಡೆಗೆ ಬರೋದಾದರೆ ಇದು ಕೇವಲ 4.5 ಗ್ರಾಮ್ನ ವೆಯ್ಟ್ನ ಜೊತೆಗೆ ಹಾಗೂ ಇದರಲ್ಲಿ ನೀವು ಸಿಲಿಕಾನ್ ಟಿಪ್ಸನ್ನು ಕೂಡ ಕಾಣ್ಬೋದು. ಆ್ಯಂಡ್ ತುಂಬಾ ಒಂದು ಪ್ರೀಮಿಯಂ ಕ್ವಾಲಿಟಿಯ ಒಂದು ಬಿಲ್ಡನ್ನು ನೀವು ಈ ಒಂದು ಏರ್ಪೋಡ್ಸ್ನಲ್ಲಿ ನೋಡ್ಬೋದು. ಹಾಗೂ ಇದರ ಕೀ ಫೀಚರ್ ಆಗಿ ಇದರಲ್ಲಿ ಟಚ್ ಅಸಿಸ್ಟ್ ಆ್ಯಂಡ್ ಇನ್ನೊಂದು ANC ನಾಯ್ಸ್ ಕ್ಯಾನ್ಸಲೇಷನ್, ಹೀಗೆ ಇನ್ನಷ್ಟು ಫೀಚರ್ಸ್ನ ಜೊತೆಗೆ ಈ ಒಂದು ಏರ್ಪೋಡ್ಸ್ ಮಾರ್ಕೆಟಲ್ಲಿ ನಿಮಗೆ ಅವೈಲೇಬಲ್ ಇದೆ. ಹಾಗೂ ಇನ್ನು ಇದರ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಈ ಒಂದು ಏರ್ಪೋಡ್ಸನ್ನು ಬಾಟ್ನ ಒಂದು ಎಕ್ಸ್ಪೋರ್ಟ್ಸ್ನ ಜೊತೆಗೆ ಕಂಪ್ಯಾರಿಸನ್ ನೋಡಲಿಕ್ಕಿದ್ದೀರಾ. ಆ ಒಂದು ಕಂಪ್ಯಾರಿಸನಲ್ಲಿ ನಾನು ಈ ಒಂದು ಏರ್ಪೋಡ್ಸ್ ಎಕ್ಸ್ಪೋರ್ಟ್ಸ್ಗಿಂತ ಎಷ್ಟರ ಮಟ್ಟಿಗೆ ಉತ್ತಮ ಎಂದು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಇಲ್ಲಿವರೆಗೂ ವಿಡಿಯೋವನ್ನು ವಾಚ್ ಮಾಡ್ತಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ನಿಮ್ಮ ಪವನ್, ನೀವು ನೋಡ್ತಾ ಇದ್ದರೆ ಎವ್ರಿಥಿಂಗ್ ಇನ್ ಕನ್ನಡ. ಬಾಯ್.